ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಅನ್ಬಾಕ್ಸ್ ಮಾಡ್ತಾ ಇರೋದು ಆಪಲ್ ಏರ್ಪಾಡ್ಸ್ ಪ್ರೋ ಸೆಕೆಂಡ್ ಜನರೇಷನ್ದು. ಆಪಲ್ ಅವ್ರದ್ದು ಏನು ಸ್ಪೆಷಾಲಿಟಿ ಅಂದರೆ ಅವ್ರದ್ದು ಬರೀ ಪ್ರಾಡಕ್ಟ್ ಮಾತ್ರ ಅಲ್ಲ, ಆ ಪ್ರಾಡಕ್ಟ್ ಬರೋ ಬಾಕ್ಸು ಕೂಡ ಒಂದೊಳ್ಳೆ ಪ್ರೀಮಿಯಮ್ ಆಗಿ ಬಿಲ್ಟ್ ಮಾಡಿರ್ತಾರೆ. ಇಲ್ಲಿ ನಿಮ್ಗೆ ಇದು ಕಾಣಿಸ್ತಾ ಇರ್ಬೋದು. ಇದು ಹೆಂಗೆ ಫೀಲ್ ಆಗ್ತಾ ಇದೆ ಅಂದರೆ ಹಾಲೋಗ್ರಾಮ್, ಈ ಎಂಬೋಸ್ಡ್ ಹಾಲೋಗ್ರಾಮ್ ಬರಲ್ವಾ ಆ ಥರ ಇದೆ. ಇದು ಬರೀ ಇಮೇಜ್ ಮಾತ್ರ ಅಲ್ಲ. ಸೊ ಈಗ ಅನ್ಬಾಕ್ಸ್ ಮಾಡೋಣ. ಆ್ಯಪಲ್ ಪ್ರಾಡಕ್ಟ್ಸ್ನ ಅನ್ಬಾಕ್ಸ್ ಮಾಡೋ ಫೀಲಿಂಗೇ ಬೇರೆ. ಆ್ಯಸ್ ಯೂಶ್ವಲ್ ಎಲ್ಲ ಪ್ಯಾಕೇಜಲ್ಲೂ ಬರೋ ಥರ ಫಸ್ಟ್ ಯೂಸರ್ ಮ್ಯಾನ್ಯುಯಲ್, ನೆಕ್ಸ್ಟ್ ನಿಮಗೆ ಇಯರ್ಬಡ್ಸ್ ಮೈನ್ ಪ್ರಾಡಕ್ಟ್, ಅದ್ರ ನೆಕ್ಸ್ಟ್ ಚಾರ್ಜಿಂಗ್ ಕೇಬಲ್, ಕೊನೆಯದಾಗಿ ಡಿಫ್ರೆಂಟ್ ಸೈಜಸ್ ಆಫ್ ಇಯರ್ಬಡ್ಸ್ ಕೊಟ್ಟಿರ್ತಾರೆ. ಚಾರ್ಜಿಂಗ್ ಕೇಬಲ್ ಇದರಲ್ಲಿ USB C ಟೈಪ್ ಟು C ಟೈಪ್ ಬರುತ್ತೆ. ಸೇಮ್ ನಿಮಗೆ ಫೋನಲ್ಲಿ ಏನು ಬರುತ್ತೆ ಸೇಮ್ ಅದೇ ಕೇಬಲ್ಲು ಇದರಲ್ಲೂ ಕೊಟ್ಟಿರ್ತಾರೆ. ಈಗ ಮೈನ್ ಪ್ರಾಡಕ್ಟು, ಇದೊಂಥರ ಹ್ಯಾಪಿ ಮೂಮೆಂಟ್ ಇದ್ದಂಗೆ ಇದನ್ನು ಓಪನ್ ಮಾಡೋದು. ಇದೊಂಥರ ಒಳ್ಳೆ ಫೀಲ್ ಆಗುತ್ತೆ. ಕೊಟ್ಟಿರುವ ದುಡ್ಡು 25,000. ಕೇಸ್ ಒಳ್ಳೆ ಪ್ರೀಮಿಯಮ್ ಆಗಿದೆ ಮಾತ್ರ. ಮೊದಲು ಬರ್ತಿದ್ದ ಏರ್ಪೋರ್ಟ್ ಕೇಸೆಲ್ಲ ವರ್ಟಿಕಲ್ ಆಗಿತ್ತು ಉದ್ದಕ್ಕೆ, ಇದು ಹಾರಿಜಾಂಟಲ್ ಆಗಿದೆ. ಈ ಆಪಲ್ ಪ್ರಾಡಕ್ಟ್ಸ್ನ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗಲಿ ಇಲ್ಲಾಂದರೆ ಯೂಸ್ ಮಾಡೋಕ್ಕಾಗಲಿ ಒಂಥರ ಡಿಫ್ರೆಂಟ್ ಫೀಲಿಂಗೇ ಕೊಡುತ್ತೆ. ಇನ್ನು ಈ ಕೇಸ್ ರೈಟ್ ಹ್ಯಾಂಡ್ ಸೈಡಲ್ಲಿ ನಿಮಗೆ ಟ್ಯಾಗ್ ಹಾಕ್ಕೊಳ್ಳೋದಕ್ಕೆ ಒಂದು ಹೋಲ್ಡರ್ ಕೊಟ್ಟಿದ್ದಾರೆ. ಇನ್ನು ಚಾರ್ಜಿಂಗ್ ಕಾಮನ್ USB C ಟೈಪ್ ಮಾಡಿದ್ದಾರೆ. ಅದು ಅಲ್ಲದೆ ಇದರಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಕೂಡ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇದೇನು ಅಂದರೆ ಏರ್ ಇಂಟೇಕ್ಗೆ. ಇದನ್ನು ಕಿವಿಗೆ ಹಾಕೊಂಡಾಗ ಇದ್ರೊಳಗಡೆಯಿಂದ ನಿಮಗೆ ಏರ್ ಪಾಸ್ ಆಗುತ್ತೆ. ಸೊ ಆವಾಗ ಅದು ಅಷ್ಟೊಂದು ಅನ್ಕಂಫರ್ಟಬಲ್ ಅನ್ಸಲ್ಲ ನಿಮಗೆ ಇದನ್ನು ವೇರ್ ಮಾಡಿದಾಗ. ಇದೊಂದು ಬೆಸ್ಟ್ ಫೀಚರ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಡ್ಸ್ ಹೇಳೋದಾದರೆ ನಿಮಗೆ ಅದರಲ್ಲಿ ಮೀಡಿಯಮ್ ಸೈಜ್ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಅಡಿಷ್ನಲ್ 3 ಸೈಜಸ್ ಇಯರ್ಬಡ್ಸ್ ಕೊಟ್ಟಿರ್ತಾರೆ. ಒಂದು ಎಕ್ಸ್ಟ್ರಾ ಸ್ಮಾಲು ಮತ್ತು ಲಾರ್ಜು. ನಿಮ್ಮ ಕಿವಿಗೆ ಯಾವ್ದು ಫಿಟ್ ಆಗುತ್ತೋ ಅದನ್ನು ನೀವು ಇಯರ್ಬಡ್ಸ್ಗೆ ಅದು ಫಿಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಡಿಸೈನ್ ಬೈ ಆ್ಯಪಲ್ ಇನ್ ಕ್ಯಾಲಿಫೋರ್ನಿಯಾ ಅಂತಿದೆ. ಏರ್ಪಾಡ್ ಪ್ರೋ ಬಗ್ಗೆ ಹೇಗೆ ಸೆಟ್ಟಿಂಗ್ ಮಾಡ್ಕೊಳ್ಳೋದು ನಿಮ್ಮ ಫೋನಲ್ಲಿ ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ನು ಈ ಒಂದು ಯೂಸರ್ ಮ್ಯಾನ್ಯುಯಲಲ್ಲಿದೆ. ಸೊ ಈಗ ಸದ್ಯಕ್ಕೆ ಇದು ಬೇಡ, ಸೈಡಲ್ಲಿ ಇಡೋಣ. ಈಗ ಲಿಡ್ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕ್ ನಿಮ್ಮ ಫೋನಲ್ಲಿ ನೋಟಿಫಿಕೇಷನ್ ಬರುತ್ತೆ, ಹಿಂಗೆ ಬರುತ್ತೆ. ಸೊ ಇದನ್ನು ಕನೆಕ್ಟ್ ಅಂತ ಕ್ಲಿಕ್ ಮಾಡೋಣ. ಕನೆಕ್ಟ್ ಆಗಿದ ತಕ್ಷಣ ಹೇಗೆ ಯೂಸ್ ಮಾಡೋದು ಅನ್ನೋದು ತೋರಿಸುತ್ತೆ. ಫಸ್ಟ್ ಮೀಡಿಯಾ ಆನ್ ಕಾಲ್ ಕಂಟ್ರೋಲ್, ಒಂದ್ಸಲ ಪ್ರೆಸ್ ಮಾಡಿದ್ರೆ ಪ್ಲೇ ಮಾಡ್ಬೋದು, ಪಾಸ್ ಮಾಡ್ಬೋದು, ಅಕ್ಸೆಪ್ಟ್ ಮಾಡ್ಬೋದು. ನೆಕ್ಸ್ಟ್ ಅಡ್ಜಸ್ಟ್ ವಾಲ್ಯೂಮ್ ಬೈ ಸ್ವೈಪಿಂಗ್. ನೀವು ಅಪ್ ಆ್ಯಂಡ್ ಡೌನ್ ಸ್ವೈಪ್ ಮಾಡಿದಾಗ ನೀವು ವಾಲ್ಯೂಮ್ನ ಜಾಸ್ತಿ ಮಾಡ್ಕೊಬೋದು, ಬೇಕಾದ್ರೆ ಕಮ್ಮಿ ಮಾಡ್ಕೊಬೋದು. ನೆಕ್ಸ್ಟ್ ನಾಯ್ಸ್ ಕಂಟ್ರೋಲ್, ಪ್ರೆಸ್ ಆ್ಯಂಡ್ ಹೋಲ್ಡ್ ಆನ್ ಐದರ್ ಏರ್ಪಾಡ್ಸ್ ಟು ಸ್ವಿಚ್ ಬಿಟ್ವೀನ್ ನಾಯ್ಸ್ ಕ್ಯಾನ್ಸಲೇಷನ್ ಮಾಡೋದಕ್ಕೆ ಪ್ರೆಸ್ ಮಾಡಿ ಹೋಲ್ಡ್ ಮಾಡಬೇಕು. ಅದಾದಮೇಲೆ ಕಂಟ್ರೋಲ್ ಸೆಂಟರ್. ಸೊ ನಿಮಗೆ ವಾಲ್ಯೂಮ್ ಸ್ಲೈಡ್ನ ನಿಮಗೆ ಫೋನಲ್ಲೂ ಕೊಟ್ಟಿರ್ತಾರೆ, ಅಲ್ಲೂ ವಾಲ್ಯೂಮ್ನ ಕಂಟ್ರೋಲ್ ಮಾಡ್ಕೊಬೋದು. ಚಾರ್ಜ್ ಬಂದು 36% 57% ಇದೆ. ಮೊದಲು ಇದನ್ನು ಯೂಸ್ ಮಾಡಿಬಿಡೋಣ, ಆಮೇಲೆ ಚಾರ್ಜ್ ಹಾಕೋಣ. ಆ್ಯಪಲ್ ಮ್ಯೂಸಿಕ್ ಇದ್ದಾರೆ, ಆಮೇಲೆ ಸೆಟ್ ಮಾಡ್ಕೊಳ್ಳೋಣ. ಚೆಕ್ ಮಾಡೋಣ ಏನೇನು ಆಪ್ಷನ್ಸ್ ಇದೆ ಅಂತ. ಬ್ಲೂಟೂತ್ ಏರ್ಪೋಡ್ ಆಲ್ರೆಡಿ ಕನೆಕ್ಟ್ ಆಗಿದೆ. ಸೊ ಲೆಫ್ಟಿಗೆ ನಾಯ್ಸ್ ಮ್ಯಾನೇಜ್ಮೆಂಟ್, ಟ್ರಾನ್ಸ್ಪರೆನ್ಸಿ, ಅಡಾಪ್ಟಿವ್, ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಸೊ ನಾಯ್ಸ್ ಮ್ಯಾನೇಜ್ಮೆಂಟ್ ಆಫಲ್ಲಿ ಇಟ್ಟಿರ್ತೀವಿ. ಟ್ರಾನ್ಸ್ಪರೆನ್ಸಿ ಅಂದರೆ ಈಗ ಯಾರಾದರೂ ಬಂದು ಮಾತಾಡಿದಾಗ ಅದು ಆಟೋಮೆಟಿಕ್ ವಾಲ್ಯೂಮ್ ಡಿಕ್ರೀಸ್ ಆಗುತ್ತೆ ಕೇಳೋದಕ್ಕೆ. ನಾಯ್ಸ್ ಕ್ಯಾನ್ಸಲೇಷನ್ ಆನಲ್ಲಿ ಇಕ್ಕಿರೋಣ. ರೈಟ್ ನಾಯ್ಸ್ ಕಂಟ್ರೋಲ್ ಅಗೇನ್ ಸೇಮ್ ಅದೇ ಟ್ರಾನ್ಸ್ಪರೆನ್ಸಿ ಮತ್ತು ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಸಿರಿ ಏನು ಬೇಡ,
ಯೂಸ್ ಆಗಲ್ಲ ಅಷ್ಟೊಂದು. ಆನ್ಸರ್ ಕಾಲ್ ಪ್ರೆಸ್ ಒನ್ಸ್, ಮ್ಯೂಟ್ ಆ್ಯಂಡ್ ಅನ್ಮ್ಯೂಟ್ ಪ್ರೆಸ್ ಒನ್ಸ್, ಎಂಡ್ ಕಾಲ್ ಪ್ರೆಸ್ ಟ್ವೈಸ್. ಸೊ ಇದರಲ್ಲಿ ನಿಮಗೆ ಹೇಗೆ ಬೇಕೋ ಆ ಥರ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಕ್ಲೌಡ್ ಸೌಂಡ್ ರಿಡಕ್ಷನ್, ಆಟೋಮೆಟಿಕ್ ಇಯರ್ ಡಿಟೆಕ್ಷನ್, ಕನ್ವರ್ಸೇಷನ್ ಅವೇರ್ನೆಸ್, ಇದು ಇಂಪಾರ್ಟೆಂಟ್. ಇದನ್ನು ಆನ್ ಮಾಡೋಣ. ಏನಕ್ಕೆ ಅಂದರೆ ನಾವು ಈ ಏರ್ಪಾಡ್ ಹಾಕ್ಕೊಂಡು ಹಾಡು ಕೇಳ್ತಾ ಇರ್ತೀವಿ, ಯಾರತ್ತಾದ್ರೂ ನಾವು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ ಮೀಡಿಯಾ ವಾಲ್ಯೂಮ್ ರಿಡ್ಯೂಸ್ ಆಗುತ್ತೆ. ಮೈಕ್ರೋಫೋನ್ಸ್, ಎನೇಬಲ್ ಚಾರ್ಜಿಂಗ್ ಕೇಸ್ ಸೌಂಡ್, ಆಪ್ಟಿಮೈಸ್ ಬ್ಯಾಟ್ರಿ ಚಾರ್ಜಿಂಗ್, ಇದೊಂದು ಇಂಪಾರ್ಟೆಂಟ್ ಸೆಟ್ಟಿಂಗು. ಆಪ್ಟಿಮೈಸ್ ಬ್ಯಾಟ್ರಿ ಸೆಟ್ಟಿಂಗ್ನ ನೀವು ಆನ್ ಮಾಡಿ ಇಟ್ಕೊಂಡ್ರೆ ಸ್ಲೋ ಆಗಿ ಚಾರ್ಜ್ ಆಗ್ಬೋದು, ಬಟ್ ಬ್ಯಾಟ್ರಿ ಲೈಫ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಆಕ್ಸೆಸಿಬಿಲಿಟಿ, ಮಾಡೆಲ್ ನೇಮು, ಮಾಡೆಲ್ ನಂಬರು, ಸೀರಿಯಲ್ ನಂಬರು, ವರ್ಷನ್ನು, ಕಂಪ್ಲೀಟ್ ಏರ್ಪಾಡ್ಸ್ ಡೀಟೇಲ್ಸ್ ಕೊಟ್ಟಿರ್ತಾರೆ. ಈಗ ಏರ್ಪಾಡ್ ಯೂಸ್ ಮಾಡಿ ನೋಡೋಣ ಬನ್ನಿ ಒಂದ್ಸಲ. ನಿಜವಾಗ್ಲೂ ಏರ್ಪಾಡ್ನ ಕಿವಿಗೆ ಹಾಕೊಂಡ್ಬಿಟ್ರೆ ಹೊರಗಡೆ ಒಂದು ಚೂರು ಸೌಂಡ್ ಕೇಳಲ್ಲ, ಆ ಥರ ಇರುತ್ತೆ. ಆಗಲೇ ಹೇಳಿದ್ನಲ್ಲಿ ನೀವು ಫೋನಲ್ಲೂ ಕೂಡ ವಾಲ್ಯೂಮ್ನ ಕಂಟ್ರೋಲ್ ಮಾಡ್ಬೋದು. ಈ ಸ್ಲೈಡ್ಸ್ನ ಅಪ್ ಆ್ಯಂಡ್ ಡೌನ್ ಮಾಡಿದ್ರೆ ನಿಮ್ಗೆ ವಾಲ್ಯೂಮ್ ಜಾಸ್ತಿ ಕಮ್ಮಿ ಮಾಡ್ಕೊಬೋದು. ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ಇದೆ, ಏನು ಅಂದರೆ ಶೋ ಇನ್ ಫೈನ್ ಮೈ ಅಂತ. ಸೊ ಅದರಲ್ಲಿ ಏನು ಅಂದರೆ ನೀವು ಏರ್ಪಾಡ್ ಎಲ್ಲಾದರೂ ಇಟ್ಟು ಮರ್ತೋಗ್ಬಿಟ್ಟಿರ್ತೀರ, ನೆನಪರ್ತಾ ಇರಲ್ಲ, ಆವಾಗ ಪ್ಲೇ ಸೌಂಡ್ ಅಂತ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಆ ಏರ್ಪಾಡ್ ಕೇಸಿಂದ ಸೌಂಡ್ ಬರುತ್ತೆ. ಹಾಗೆ ಈಸಿಯಾಗಿ ಎಲ್ಲಿದೆ ಅಂತ ನೀವು ಅದನ್ನು ಫೈಂಡ್ ಮಾಡ್ಬೋದು. ಬನ್ನಿ ತೋರಿಸ್ತೀನಿ ನೋಡಿ. ಈಗ ಇನ್ನು ಫೈನಲ್ ಆಗಿ ಹೇಳ್ಬೇಕಂದ್ರೆ ಇದೊಂದು ಒಳ್ಳೆ ಪ್ರಾಡಕ್ಟು. ಯಾರೇ ಆ್ಯಪಲ್ ಯೂಸರ್ಸ್ ಇದನ್ನು ಬೈ ಮಾಡಬೇಕಂದ್ರೆ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಮರಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.